ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ ವಿಪರೀತ ಕೆಮ್ಮಿದೆಯಾ, ಯಾರು ಬೇಕಾದರೂ ಈ ಒಂದು ಮನೆಮದ್ದನ್ನು ಮಾಡಿ ಬಳಸಿ ನೋಡಿ. ಅದೆಷ್ಟೇ ಕೆಮ್ಮಿದ್ರು ವಿಪರೀತ ಪದೇ ಪದೇ ಶೀತ ಆಗ್ತಾ ಇರುತ್ತೆ, ಕಫ ಕಟ್ತಾ ಇರುತ್ತೆ, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೋ ಅಂಥ ಸಿಚುವೇಶನ್ ಬಂದಿದೆ ಎಷ್ಟೋ ಬಾರಿ ಮಕ್ಕಳಿಗೆ ಅಂತ ಅನ್ನೋರು ಈ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಮತ್ತು ಕ್ಲೈಮೇಟ್ ಕೂಡ ಅಷ್ಟೇ, ವಾತಾವರಣ ತುಂಬಾ ಕೋಲ್ಡ್ ಆಗಿದೆ. ಈ ಟೈಮಲ್ಲಿ ನಾವು ಮನೆಯಲ್ಲೇ ಇರೋವಂಥ, ಅದು ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಯಾವ ಥರ ಹೆಲ್ತಿಯಾಗಿರೋದು, ಈ ಶೀತ ಸಂಬಂಧಿತ ತೊಂದರೆಗಳನ್ನ ಯಾವ ರೀತಿ ಓಡಿಸೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಲವಂಗ, ಅದ್ರ ಜೊತೆಗೆ ಬ್ಲ್ಯಾಕ್ ಪೆಪ್ಪರು ಮತ್ತು ಕರಿಮೆಣಸು, ಅದ್ರ ಜೊತೆಗೆ ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಎಲ್ಲವನ್ನು ಸಮ ಪ್ರಮಾಣದಲ್ಲಿ ತೊಗೊಳ್ಳಿ. ಇಲ್ಲ ಅಂತಂದರೆ ಇದರಲ್ಲಿ ಮೇನ್ ಜಾಸ್ತಿ ಬಳಸಬೇಕಾಗಿರೋವಂಥದ್ದು ಲವಂಗ ಮತ್ತು ಬ್ಲ್ಯಾಕ್ ಪೆಪ್ಪರು. ಅದ್ರ ಜೊತೆಗೆ ಈ ಏಲಕ್ಕಿ ಇದೆಯಲ್ಲ, ಇದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಂಡ್ರು ಕೂಡ ಸರಿಯಾಗುತ್ತೆ. ಇದಿಷ್ಟನ್ನು ಇವಾಗ ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಸಣ್ಣ ಉರಿನಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಉರಿತಾ ಇದು ಟಪ ಟಪ ಅನ್ನೋದಕ್ಕೆ ಶುರು ಆಗುತ್ತೆ. ಅಂದರೆ ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ. ಇದರಿಂದ ಒಂದೊಳ್ಳೆ ಘಮ ಅನ್ನೋದು ಬರೋಕ್ಕೆ ಶುರು ಆಗುತ್ತೆ. ಮತ್ತು ನೋಡಿ, ಈ ಥರ ಸಣ್ಣ ಉರಿನಲ್ಲಿ ಇಟ್ಟಿರ್ತೀವಲ್ವ, ಟಪ ಟಪ ಅನ್ನೋದಕ್ಕೆ ಶುರು ಆಗುತ್ತೆ. ಇಲ್ಲಿ ಬಳಸಿರೋ ಅಂಥದ್ದು ಏಲಕ್ಕಿ ಮತ್ತು ಬ್ಲ್ಯಾಕ್ ಪೆಪ್ಪರು, ಅದ್ರ ಜೊತೆಗೆ ಮುಖ್ಯವಾಗಿ ಲವಂಗ, ಈ ಎಲ್ಲ ಪದಾರ್ಥಗಳು ಕೂಡ ಶೀತ ಸಂಬಂಧಿತ ಸಮಸ್ಯೆಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಅದೆಷ್ಟೇ ಕಫ ಕಟ್ಟಿರಲಿ, ಪದೇ ಪದೇ ಮಕ್ಕಳಿಗೆ ಶೀತ ಆಗ್ತಾ ಇರುತ್ತೆ, 2 ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ ನೀವು ಈ ರೆಮಿಡಿಯನ್ನು ಬಳಸ್ಬೋದು. 2 ವರ್ಷದ ಒಳಗಿನ ಮಕ್ಕಳಿಗೆ ಅಥವಾ 6 ತಿಂಗಳು ಮಕ್ಕಳಿಗೆಲ್ಲ ಶೀತ ಕೆಮ್ಮು ಎಲ್ಲ ಆಗ್ತಿದೆ ಅಂದರೆ ಯಾವ ಥರ ಮನೆ ಮದ್ದುಗಳನ್ನು ಸೇಫ್ ಆಗಿರೋವಂಥದ್ದು ನನ್ನ ಮಕ್ಕಳಿಗೂ ಕೂಡ ಕೊಟ್ಟು ತೋರಿಸಿದ್ದೀನಿ ನೋಡಿ. ಆ ರೆಮಿಡಿಗಳನ್ನು ಯೂಸ್ ಮಾಡ್ಕೋಬೋದು. ಇದನ್ನು 2+ ಇಯರ್ಸ್ ಆಗಿರೋವಂಥ ಮಕ್ಕಳಿಗೆ, ಅದ್ರ ಮೇಲ್ಪಟ್ಟವರು, ದೊಡ್ಡವರು ಕೂಡ, ವಯಸ್ಸಾದವರು ಕೂಡ ಬಳಸ್ಬೋದು. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡ ನಂತರ ಇವಾಗ ಇದನ್ನೆಲ್ಲ ಒಂದು ಬ್ಲೆಂಡರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಜಾರ್ಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಫೈನ್ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಫೈನ್ ಪೌಡ್ರ್ ನೋಡಿ ನಾನು ಮಾಡ್ಕೊಂಡಿದ್ದೀನಿ. ಎಷ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಆಗುತ್ತೆ ಈ ಒಂದು ರೆಮಿಡಿ. ಇವಾಗ ಇದನ್ನು ಒಂದು ಏರ್ಟೈಟ್ ಬಾಕ್ಸ್ ಕಂಟೈನರ್ಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೇಕಾಗುತ್ತೆ. ಪ್ರತಿದಿನ ಖಾಲಿ ಹೊಟ್ಟೆನಲ್ಲಿ ಮತ್ತು ಸಂಜೆ ಟೈಮಲ್ಲಿ ಈ ಒಂದು ರೆಮಿಡಿಯನ್ನು ಬಳಸಬೇಕಾಗುತ್ತೆ. ಯಾವ ಥರ ಬಳಸೋದು ಅಂತಂದರೆ, ಈ ಪುಡಿಯನ್ನು ಮಾಡಿಟ್ಕೊಳ್ಳೋದಷ್ಟೇ ನಿಮ್ಮ ಕೆಲಸ. ಆಮೇಲೆ ಕ್ವಿಕ್ಕಾಗಿ ಈ ರೆಮಿಡಿಯನ್ನು ಮಾಡ್ಕೋಬೋದು, ಕಷ್ಟ ಆಗಲ್ಲ. 1 ಸ್ಪೂನ್ ಆಗೋಷ್ಟು ಈ ಒಂದು ಪುಡಿಯನ್ನು ತೊಗೊಂಡ್ರೆ ಅದ್ರ ಜೊತೆಗೆ ಅರ್ಧ ಸ್ಪೂನ್ ಆಗೋಷ್ಟು ಜೇನುತುಪ್ಪವನ್ನು ಹಾಕ್ಕೋಬೇಕಾಗುತ್ತೆ. ಈ ಸಕ್ಕರೆ ಕಾಯಿಲೆ ಎಲ್ಲ ಇದೆ ಅಂತಂದರೆ ಜೇನುತುಪ್ಪನ ನೀವು ಸ್ಕಿಪ್ ಮಾಡಿ ಹಾಗೆ ಈ ರೆಮಿಡಿಯನ್ನು ಬಿಸಿ ನೀರು ಜೊತೆ ಹಾಕ್ಕೊಂಡು ಬೇಕಿದ್ರೂ ಕುಡಿಬೋದು. ಅಥವಾ ಡೈರೆಕ್ಟಾಗಿ ಈ ಒಂದು ಪೌಡರನ್ನು ಬಾಯಿಗೆ ಹಾಕ್ಕೊಂಡು ಸ್ವಲ್ಪನೇ ಸಕ್ ಮಾಡ್ಬೋದು. ಹಾಗೆ ಒಟ್ಟಿನಲ್ಲಿ ನಮ್ಮ ದೇಹಕ್ಕೆ ಪ್ರತಿದಿನ ಬೆಳಗ್ಗೆ ಸಂಜೆ 1 ಸ್ಪೂನ್, ದೊಡ್ಡವರಾದರೆ 1 ಸ್ಪೂನ್ ತೊಗೊಳ್ಳಿ. ಈ ಚಿಕ್ಕ ಮಕ್ಕಳು ಕೊಡ್ತೀರಾ ಅಂತಂದರೆ ಅರ್ಧ ಸ್ಪೂನ್ ಈ ಪುಡಿಯನ್ನು ತೊಗೊಳ್ಳಿ. ಅದ್ರ ಜೊತೆಗೆ ಅರ್ಧ ಸ್ಪೂನ್ ಜೇನುತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದೊಳ್ಳೆ ನೋಡಿ, ಈ ಥರ ಪೇಸ್ಟ್ ಥರ ಆಗುತ್ತೆ. ಇದು ಆರಾಮಾಗಿ ಮಕ್ಕಳು ಕೊಟ್ಟರು ಕೂಡ ತುಂಬ ಏನು ಕಹಿ ಬರೋಲ್ಲ. ಬಟ್ ಇದನ್ನು ತಿಂದಾಗ ಅವ್ರ ಗಂಟಲಲ್ಲಿ ಏನಾದ್ರು ಕಿಚ ಕಿಚ ಇದ್ದರೆ, ಕಫ ಎಲ್ಲ ಜಾಸ್ತಿ ಆಗ್ತಿದೆ ಅಂದರೆ ಎಲ್ಲ ಬೆಚ್ಚಗೆ ಫೀಲ್ ಆಗುತ್ತೆ ಅವ್ರಿಗೆ. ತಿಂದಿದ ತಕ್ಷಣವೇ ಗೊತ್ತಾಗುತ್ತೆ ನೋಡಿ. ಈ ಒಂದು ಮನೆಮದ್ದು ಈಗ ಸಿದ್ಧವಾಗಿದೆ. 100% ರಿಸಲ್ಟ್ ಕೊಡೋವಂಥ ಮನೆಮದ್ದಿದು. ಯಾರಿಗೆಲ್ಲ ಶೀತ ಸಂಬಂಧಿತ ತೊಂದರೆ ಇದೆ, ಮಕ್ಕಳಿಗೆ, ದೊಡ್ಡವರಿಗೆ, ಅವ್ರಿಗೆಲ್ಲ ತಪ್ಪದೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಾನಿವಾಗ ಈ ಒಂದು ರೆಮಿಡಿಯನ್ನು ನನ್ನ ಮಗನಿಗೂ ಕೂಡ ಕೊಡ್ತಾ ಇದ್ದೀನಿ ನೋಡಿ. ಸೊ 2 ವರ್ಷದ ಮೇಲ್ಪಟ್ಟವ್ರು ಯಾರು ಬೇಕಾದರೂ ಈ ಒಂದು ರೆಮಿಡಿಯನ್ನು ಖಂಡಿತ ತೊಗೋಬೋದು. ಬಟ್ ಸಕ್ಕರೆ ಕಾಯಿಲೆ ಇದೆ ಅಂದರೆ ಜೇನುತುಪ್ಪ ಒಂದೊಂದು ಸ್ಕಿಪ್ ಮಾಡಿ ಅಷ್ಟೇ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರೋಂಥ ಈ ಒಂದು ಟಿಪ್ ಮನೆಮದ್ದು ನಿಮಗೆ ಇಷ್ಟ ಆಗಿದರೆ ಲೈಕನ್ನು ಕೊಟ್ಟು ಕಮೆಂಟನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.